ಪಶ್ಚಿಮ ಘಟ್ಟಗಳಲ್ಲಿ ಸುರಿಯುತ್ತಿರುವ ರಣಭೀಕರ ಮಳೆಗೆ ಬೆಳಗಾವಿಯಲ್ಲಿರುವ ಎಲ್ಲಾ ಜಲಾಶಯಗಳು ಸಂಪೂರ್ಣ ಭರ್ತಿಯಾಗಿದ್ದು, ಹುಕ್ಕೇರಿ ತಾಲೂಕಿನ ಶಿರೂರು ಜಲಾಶಯದ 3 ಗೇಟ್ನಿಂದ ಹೆಚ್ಚುವರಿ ನೀರನ್ನು ಹರಿಬಿಡಲಾಗ್ತಿದೆ. 3.7 ಟಿಎಂಸಿ ಸಾಮರ್ಥ್ಯ ಇರುವ ಶಿರೂರು ಡ್ಯಾಂನಲ್ಲಿ ಈಗ 3.1 ಟಿಎಂಸಿ ನೀರು ಸಂಗ್ರಹವಾಗಿದೆ. 6 ಗೇಟ್ ಹೊಂದಿರುವ ಈ ಡ್ಯಾಂ 3 ಗೇಟ್ನಿಂದ ಪ್ರತಿನಿತ್ಯ 4,500 ಕ್ಯೂಸೆಕ್ಸ್ ನೀರನ್ನು ಹೊರಬಿಡಲಾಗ್ತಿದೆ. ಕಳೆದ 2006 ನಿರ್ಮಾಣವಾಗಿರುವ ಶಿರೂರು ಡ್ಯಾಂ ಬೇಸಿಗೆಯ ಕಾಲದಲ್ಲಿಯೂ ಈ ಡ್ಯಾಂ ಎಂದಿಗೂ ಖಾಲಿಯಾಗುವುದಿಲ್ಲ. ಅಲ್ಲದೆ ಸುತ್ತಮುತ್ತಲಿನ ಗ್ರಾಮಗಳ ರೈತರ ಜಮೀನಿಗೆ ಈ ನೀರನ್ನ ಬಳಕೆ ಮಾಡ್ತಾರೆ. ಬೆಳಗಾವಿಯ ಶಿರೂರು ಆಣೆಕಟ್ಟು ಮಾರ್ಕಂಡೆಯ ನದಿಯ ಮೇಲೆ ಎತ್ತರವಾಗಿ ನಿಂತಿದೆ. ಮಾರ್ಕಂಡೆಯ ನದಿಗೆ ಅಡ್ಡಲಾಗಿರುವ ಶಿರೂರು ಜಲಾಶಯವನ್ನು ಮುಖ್ಯವಾಗಿ ನೀರಾವರಿಗಾಗಿ ವಿನ್ಯಾಸಗೊಳಿಸಲಾಗಿದ್ದರೂ ಇದು ಕುಟುಂಬ ಪ್ರವಾಸಿಗಳಿಗೆ ಜನಪ್ರಿಯ ತಾಣವಾಗಿದೆ. ಜಲಾಶಯದ ಗೇಟ್ಗಳ ಮೂಲಕ ನೀರು ಹರಿಯುವುದನ್ನು ನೋಡುವುದು ಅದ್ಭುತ ದೃಶ್ಯವಾಗಿದೆ. ಈ ನೀರು 432 ಚದುರ ಕಿಲೋಮೀಟರ್ ಜಲಾನಯನ ಪ್ರದೇಶದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಬೆಳಗಾವಿ ನಗರ, ಹುಕ್ಕೇರಿ, ಹುದಲಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಈ ಜಲಾಶಯದ ನೀರು ಜೀವನಾಡಿಯಾಗಿದೆ. ಇದು ಈಗ ಭರ್ತಿಯಾಗಿದ್ದು ರೈತರ ಹಾಗೂ ಗ್ರಾಮಸ್ಥರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಇಲ್ಲಿದ್ದಾರಿಗೆ ಏನು ಅನ್ಸಿಲ್ಲ. ಮತ್ತೆ ಎಲ್ಲ ಕಬ್ಬು ಬೆಳೀತಾರೆ, ಎಲ್ಲ ತರಕಾರಿ ಬೆಳೀತೈತಿ, ಅನುಕೂಲ ಆಗೈತಿ ಎಲ್ಲರಿಗೂ. ಸ್ವಲ್ಪ ಸ್ವಲ್ಪ ರೈತರಿಗೆ ತೆರಿಗೆನವ್ರಿಗೆ ಅನುಕೂಲ ಆಗೈತಿ. ಏನೋ ಮುಳುಗಡೆ ಆದಾರಿಗೆನ ಪಾಪ ಎದ್ದು ಹೋದ್ರು ಅವ್ರಿಗೆ ಎಷ್ಟು ತ್ರಾಸ ಆಯ್ತು. ಅಷ್ಟು ಅಲ್ಲ, ಪ್ರತಿ ವರ್ಷ ತುಂಬ ಪ್ರತಿ ವರ್ಷ ತುಂಬತೈತೆ ನೀರು. ಯಾವ್ಯಾವ ಊರು ಸಂಪರ್ಕನಾಗ ಬರ್ತಾರೆ? ಇವು ಎಲ್ಲ ಊರು ಬರ್ತಾ ಇತ್ತು, ಇಲ್ಲಿ ಭಾಳ ಬರ್ತಾರೆ. ಒಂದು 7-8 ಊರು ಬರ್ತಾ ಇತ್ತು. ಹೆಸರು ಹುದಲಿ, ರಂಗೋಳಿ, ರಾಮಪುರ, ಕೊಬ್ಬರಿ, ಬಸಾಪುರ, ಮತ್ತೆ ಶಿರೂರ, ಹರಣಕೊಳ, ಪಚ್ಚಾಪುರ, ಇವೆಲ್ಲ ಹೊಳಿದಂಡಿದೆ. ಬರಗಾಲ ಬಂದರೂ ಏನು ಡ್ಯಾಮ್ನಾಗ ನೀರು ಇರ್ತೈತೆ? ಏನು ನೀರು ಇರ್ತೈತೆ ಬರಗಾಲದಾಗ ಮಾತ್ರ ನೀರು ರೈತರಿಗೆ ಪುಣ್ಯ ಮಾಡೈತಿ, ಅನುಕೂಲ ಆಗೈತಿ. ಮಳೆ ಬಂದ ಏನ್ರಿ ಹೆಚ್ಚಿಗೆ ನೀರು ಬಂದ್ರೆ ಸ್ವಲ್ಪ ಅದೇ ಡ್ಯಾಮ್ ಬಿಡ್ತಾರೆ, ಡ್ಯಾಮ್ದಾಗೆಲ್ಲ ನೀರು ದಾಟಿಸಿ ಬಿಡ್ತಾರೆ. ನೀರು ಬಿಟ್ಟಾಗ ಸ್ವಲ್ಪ ಸಮಸ್ಯೆ ಆಗೈತೆ ಅವ್ರು, ಅದು ತಳಗಿನವ್ರಿಗೆ ಅಷ್ಟಲ್ಲ, ಅದು ಅವ್ರು ಭಾಳ ಬಿಡುದಿಲ್ಲ, ಸ್ವಲ್ಪ ಸ್ವಲ್ಪ ಬಿಡ್ತಾರೆ ನೀರ. ಈಗೇನ್ ಬಿಡುವ ಲಕ್ಷಣ ಐತೆ? ಈಗ ಬಿಟ್ಟಿದಾರೆ ನೀರು ಸ್ವಲ್ಪ ಸ್ವಲ್ಪ. ನನ್ನ ಬಸವರಾಜ್ ರೀ. ನೀವು ಯಾವಾಗ ನೋಡಿದ್ರಿ, ನೋಡ್ತಾ ಬಂದ್ರಿ? ನಾ ಈ ಡ್ಯಾಮ್ ಕಟ್ಟಿದಂದ್ರೆ ನೋಡತ್ತೇವಪ್ಪ, ಬಟ್ ಎಲ್ಲಾರಿಗೂ ಅನುಕೂಲ ಆಗೈತಿ ರೈತರಿಗೆ. ದೇವ್ರ ಕೃಪೆಯಿಂದ, ದೇವ್ರ ಕೃಪೆಯಿಂದ ದೇವ್ರಿಗೆ ಅನುಕೂಲ ಆಗೈತಿ, ಚಲೋ ಆಗೈತಿ, ಊರಿಗೆ ಚಲೋ ಆಗೈತಿ, ಚಲೋ ಆಗೈತಿ.